ರುಕ್ಮಿಣಿ ಭೀಷ್ಮಕರಾಜತನಯೇ ಎನ್ ಮನೋನ್ಮಣಿಯೇ ರುಕ್ಮಿಣಿ ಬಾರನಿ ಬಾಮಿನಿ ರುಕ್ಮಿಣಿ ನಿನ್ನ ಪ್ರೇಮದ ಕರೆಯು ಕೇಳಿಸಿತು ಬಾರನಿ ಬಾಮಿನಿ ರುಕ್ಮಿಣಿ ನಿನ್ನ ಪ್ರೇಮದ ಕರೆಯು ಕೇಳಿಸಿತು ಹೃದಯವು ನಿನ್ನೆಡೆ ಧಾವಿಸಿತು ಹೃದಯವು ನಿನ್ನೆಡೆ ಧಾವಿಸಿತು ನುಡಿದಿದೆ ಕೊಳಲು ವಿರಹದ ಗೀತೆಯ ರುಕ್ಮಿಣಿ ನುಡಿದಿದೆ ಕೊಳಲು ವಿರಹದ ಗೀತೆಯ ನುಡಿದಿದೆ ಕೊಳಲು ವಿರಹದ ಗೀತೆಯ ನುಡಿದಿದೆ ಕೊಳಲು ವಿರಹದ ಗೀತೆಯ ಪಲ್ಲವಿಯನು ನಾ ಹಾಡುವೆನು ಹಾಡುವೆನು ಪಲ್ಲವಿಯನು ನಾ ಹಾಡುವೆನು ಹಾಡುವೆನು ಬಾರನಿ ಬಾಮಿನಿ ರುಕ್ಮಿಣಿ ನಿನ್ನ ಪ್ರೇಮದ ಕರೆಯು ಕೇಳಿಸಿತು ಹೃದಯವು ನಿನ್ನೆಡೆ ಧಾವಿಸಿತು ವಿಕಸಿತ ಸುಮಗಳು ಸುಮಕೋಮಲೆಯೇ ವಿಕಸಿತ ಸುಮಗಳು ಸುಮಕೋಮಲೆಯೇ ಆನಂದದ ನೆನಪು ಮೂಡಿರಲು ಆನಂದದ ನೆನಪು ಮೂಡಿರಲು ಭಾರತ ಸಮರ ರುಕ್ಮಿಣಿ ಭಾರತ ಸಮರ ಒದಗಿ ಬಂದಿಹುದೀಗ ಹೌದು ದೇವಿ ಭಾರತ ಸಮರ ಒದಗಿ ಬಂದಿಹುದೀಗ ಭಾರತ ಸಮರ ಒದಗಿ ಬಂದಿಹುದೀಗ ಹೌದು ದೇವಿ ಭಾರತ ಸಮರ ಒದಗಿ ಬಂದಿಹುದೀಗ ಅರುಹಲು ನಾನಿಂದು ಧಾವಿಸಿ ಬಂದೆ ಅರುಹಲು ನಾನಿಂದು ಧಾವಿಸಿ ಬಂದೆ ಬಾರನಿ ಬಾಮಿನಿ ರುಕ್ಮಿಣಿ ನಿನ್ನ ಪ್ರೇಮದ ಕರೆಯು ಕೇಳಿಸಿತು ಹೃದಯವು ನಿನ್ನೆಡೆ ಧಾವಿಸಿತು ರುಕ್ಮಿಣಿ ದೇವಿ ದೇವಿ ಯುದ್ಧವು ನಿಶ್ಚಿತವಾಯಿತೇನು? ನಾನು ಮೊದಲು ಹೇಳಲಿಲ್ಲವೇ ಯುದ್ಧವೆಂದರೆ ಈ ನಿಮ್ಮ ಪುಟ್ಟ ಹೃದಯವು ನಲಿಯುವುದೆಂದು? ರುಕ್ಮಿಣಿ ರುಕ್ಮಿಣಿ ಯುದ್ಧವೇನೋ ಅನಿವಾರ್ಯವಾಗಿ ಒದಗಿದಿದೆ. ಆದರೆ ಇದೆಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲಿ ಈವರೆಗೂ ಎಲ್ಲಿಯೂ ಆಗದಂಥ ಅಚಿಂತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಯಾದವರು, ಅದರ ದರದಲ್ಲಿ ಭೀಷ್ಮ, ದ್ರೋಣ, ಕರ್ಣ, ಕೃತವರ್ಮ, ಕೃಪ, ಅಶ್ವತ್ಥಾಮ ಮುಂತಾದ ಮಹಾರಥುಗಳೇ. ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯಗಳ. ಈ ಯುದ್ಧವು ಮುಗಿದ ಮೇಲೆ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನ ಜೀವಂತವಾಗಿ ಉಳಿಯುವರೋ? ರುಕ್ಮಿಣಿ, ಯುದ್ಧ ಯುದ್ಧ ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ. ರುಕ್ಮಿಣಿ,
ಪಾಪಹಾರಿಣಿ ಕಾಂತೆ ಪಾಪಹಾರಿಣಿ ರಾಣಿ ಪಾಪಹಾರಿಣಿ ಧರ್ಮರಾಜ ಸ್ಥಾಪನೆಗೆ ರುಕ್ಮಿಣಿ ದೇವಿ ಧರ್ಮರಾಜ ಸ್ಥಾಪನೆಗೆ ಕರ್ಮಯುದ್ಧ ಬಂದೊದಗಿ ಧರ್ಮರಾಜ ಸ್ಥಾಪನೆಗೆ ಕರ್ಮಯುದ್ಧ ಬಂದೊದಗಿ ಕರ್ಮಭೂಮಿ ಭಾರತವು ಧನ್ಯ ಮಾಡುವೆ ಕಾಂತೆ ಧನ್ಯ ಮಾಡುವೆ ಕಾಂತೆ ಧನ್ಯ ಮಾಡುವೆ ಕಾಂತೆ ಧನ್ಯ ಮಾಡುವೆ ಭಯವಿದೇಕೆ ಶಾಂತೆ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ. ಸ್ವಾಮಿ ರುಕ್ಮಿಣಿ, ಮಾನವ ಲೋಕವನ್ನು ಪ್ರಳಯ ವರ್ತದಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗೆಡಲೇಕೆ ದೇವ. ನೀನು ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸಬಾರದೆ. ಈ ಘೋರ ಹತ್ಯಾಕಾಂಡವು ನಿಲ್ಲಲಿ ದೇವ. ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿಯ ವಿಕಾಸವಾಗುವುದಿಲ್ಲ. ಪುರಾತನ ಅಳಿವೆ, ನೂತನ ಆವಿಷ್ಕಾರ. ಯುದ್ಧವೆಂದು ಅವಶ್ಯ. ಆದರೆ ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನೇ ನಿರ್ಮಿಸಿ ನನ್ನ ಸಮರ ಗೀತೆಯು ಮಾನವನಿಗೆ ಧರ್ಮದ ಪರಾಕಾಷ್ಠೆಯನ್ನು ಬಯಸುತ್ತದೆ. ಪೃಥ್ವಿಯ ಕಲ್ಮಶವನ್ನು ವೀರರ ದರ್ಪದಿಂದ ಪೃಥ್ವಿಯ ಕಲ್ಮಶವನ್ನು ತೊಳೆಯುವೆನು. ಕುರುಕ್ಷೇತ್ರದ ಒಂದೊಂದು ಧೂಳಿಯ ಕಣಗಳನ್ನು ರಕ್ತರಸದಿಂದ ತೊಯ್ದು ವೀರರ ದರ್ಪದಿಂದ ಸುಸರ್ಜಿತವನ್ನಾಗಿ ಮಾಡಿ ಒಂದು ಪುಣ್ಯ ಬೀಜವನ್ನು ಬಿತ್ತುವೆನು. ಆ ಬೀಜವು ಆಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ರಾಜನೀತಿ, ಧರ್ಮ ಮುಂತಾದ ಅನರ್ಘ್ಯ ಫಲಪುಷ್ಪಾದಿಗಳನ್ನು ಈ ಜಗತ್ತಿಗೆ ಕೊಡುವುದು ರುಕ್ಮಿಣಿ. ಸ್ವಾಮಿ ರುಕ್ಮಿಣಿ, ಈ ನಿಮ್ಮ ಸ್ಪರ್ಶವು ಮೃತ್ಯು ಸಂಜೀವಿನಿ. ಈ ನಿಮ್ಮ ದೃಷ್ಟಿ ಮಾತ್ರದಿಂದಲೇ ಈ ಜಡವಾದ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲ ನೀವು. ಈ ರಕ್ತಪಾತದ ಅವಶ್ಯಕತೆಯಾದರೂ ಏನಿದೆ ಪ್ರಭು? ರುಕ್ಮಿಣಿ, ಕಾಳಸರ್ಪವು ಕಚ್ಚುವುದರನ್ನು ಮೃತ್ಯುವಿನಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವಗಳನ್ನು ಛೇದಿಸದ ಹೊರತು ಮತ್ಯಾವ ಉಪಾಯವಿಲ್ಲ ರುಕ್ಮಿಣಿ. ಆರ್ಯಾವರ್ತಕ್ಕೀಗ ಅಂತಹ ಅವಸ್ಥೆಯು ಉಂಟಾಗಿದೆ. ಅಭಿಮಾನ ಸೋರೆಯಿಂದ ಪ್ರಮುಖರಾದ ಕ್ಷತ್ರಿಯ ನರನಾಡಿಗಳಲ್ಲಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ಅದನ್ನು ರಕ್ತಾಕ್ಷಯದಿಂದ ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ ರುಕ್ಮಿಣಿ. ಸ್ವಾಮಿ, ರುಕ್ಮಿಣಿ, ಇಷ್ಟೊಂದು ಜನರ ಮರಣದಿಂದ ಧರ್ಮವು ಸಂಸ್ಥಾಪನೆ ಆಗುವುದೇ ಆದರೆ ಎಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ. ನೀವು ಮತ್ತೊಂದು ಸಾರಿ ನನಗೋಸ್ಕರವಾದರೂ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸಿ ಪ್ರಭು. ರುಕ್ಮಿಣಿ, ನಿನ್ನ ಮಾತಿನಂತೆಯೇ ನಾನು ಈ ದಿನವೇ ಹಸ್ತಿನಾಪುರಿಗೆ ಹೋಗುತ್ತೇನೆ. ಆದರೆ
ನನ್ನ ಈ ಕೊನೆಯ ಪ್ರಯತ್ನವೂ ಕೂಡ ವಿಫಲವಾಗುವುದು ರುಕ್ಮಿಣಿ. ನಯನ ಮನೋಹರಿಯೇ ಪ್ರಿಯ ಸುಂದರವದನೆ ನಯನ ಮನೋಹರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರವದನೆ ನಯನ ಮನೋಹರಿಯೇ ಮಂದರ ಗಿರಿಧರ ನರಸಿದಯಾಮಯಿ ಮಂದರ ಗಿರಿಧರ ನರಸಿದಯಾಮಯಿ ಸಿಂಧು ತಿಲಕಿ ಕಮಲ ಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ಸಿಂಧು ತಿಲಕಿ ಕಮಲ ಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರವದನೆ ನಯನ ಮನೋಹರಿಯೇ ಪರಿಮಳವದರಿಸಿ ಮಂದಹಾಸದಿಂದೆನ್ನವರಿಸಿ ಗಂಧ ಪರಿಮಳವದರಿಸಿ ಮಂದಹಾಸದಿಂದೆನ್ನವರಿಸಿ ಮನಮಂದಿರದೊಳು ನೆಲೆಸಿ ಮನಮಂದಿರದೊಳು
ಪ್ರಣಯಾನಂದದ ಕಣಿರಸ ಬೀರುವ ಪ್ರಣಯಾನಂದದ ತಣಿರಸ ಬೀರುವ ಚೆಲುವಿನ ತಾಳೆಯ ಒಲವನ್ನು ತೋರುತ್ತ ಇಳುಕು ನೀಲಾಂಬರಿ ಚೆಲುವಿನ ತಾರೆಯ ಒಲವನ್ನು ತೋರುತ್ತ ನಿಲುಕು ನೀಲಾಂಬರಿ ನಿಲುವಿನ ತಾರೆಯ ಒಲವನ್ನು ತೋರುತ್ತ ನಿಲುಕು ನೀಲಾಂಬರಿ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ ಮಂದರ ಗಿರಿಧರ ನರಸಿದಯಾಮಯಿ ಮಂದರ ಗಿರಿಧರ ನರಸಿದಯಾಮಯಿ ಸಿಂಧು ತಿಲಕಸಿ ಕಮಲ ಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ಕಮಲ ಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ ನಯನ ಮನೋಹರಿಯೇ ನಯನ ಮನೋಹರಿಯೇ. ಬಲರಾಮದೇವರು ಬರುತ್ತಿದ್ದಾರೆ, ಎಚ್ಚರಿಕೆ. ಬಲಭದ್ರ ದೇವರಿಗೆ ಸ್ವಾಗತ ಸುಸ್ವಾಗತ. ರಾಜಾಧಿರಾಜ ರಾಜ ಮಾರ್ಥಾಂಡ ವೀರಾದಿವೀರ ಗಂಡುಗಲಿ ದ್ವಾರಕಾ ಸಣ್ಣ ಸಿಂಹಾಸನಾಧೀಶ್ವರ ವಿಜಯೀ ಭವ. ಬಲಭದ್ರ ದೇವರಿಗೆ ದಿಗ್ವಿಜಯೀ ಭವ, ವಿಜಯೀ ಭವ, ದಿಗ್ವಿಜಯೀ ಭವ. ಹತ್ತೂರ ಕೃತವರ್ಮತಿಗಳೇ ಅಪ್ರಭ ವೀರ ನಿಲ್ಲಿಸುತ್ತೆ ದಾರುಣಿಯೊಳಗೆ ವೀರ ನಿಲ್ಲಿಸುತ್ತೆ ದಾರುಣಿಯೊಳಗೆ ಸಾರಚರಿತ ಸಾಮ್ರಾಜ್ಯದ ಸಿರಿಯ ಸಾರಚರಿತ ಸಾಮ್ರಾಜ್ಯದ ಸಿರಿಯ ತಿರುದದಿ ದರೆಯಳು ಮೆರೆಯುವೆನಾ ನಿರುದದಿ ಧರೆಯಳು ಮೆರೆಯುವೆನಾ ಅರುಷ ತಾಳಿ ಎನುನ ಮನದೋಳ್ ಅತಿ ಮುದದೋಳ್ ಅರುಷ ತಾಳಿ ಎನುನ ಹರಮ ಸುಖದಲ್ಲಿ ಅರೆಯುತ್ತ ಮೆರೆದು ವೀರ ಜನಿಸುತ್ತೆ ದಾರುಣಿಯೊಳಗೆ ಸಾರಚರಿತ ಸಾಮ್ರಾಜ್ಯದ ಸಿರಿಯ ಸಾರಚರಿತ ಸಾಮ್ರಾಜ್ಯದ ಸಿರಿಯ ನಿರುದದಿ ಧರೆಯಳು ಮೆರೆಯುವೆನಾ ನಿರುದದಿ ಧರೆಯಳು ಮೆರೆಯುವೆನಾ ಹರುಷ ತಾಳಿ ಎನುನ ಮನದೋಳ್ ಅತಿ ಮುದದೋಳ್ ಹರುಷ ತಾಳಿ ಎನುನ ಭುವನ ಭೀಕರ ಎನಿಸಿತು ಧರೆಯೋಳ್ ಭುವನ ಭೀಕರ ಎನಿಸಿತು ಧರೆಯೋಳ್ ಮೆರೆಯುವೆ ನಾವು ಸಮಚಿತ ಮೆರೆಯುವೆ ನಾವು ಸಮಚಿತ ಎನಿಸಿ ಪಾರಮಾರ್ಥ ಸುಖ ಸಾರವ ಸೇರಿಸಿ ಪಾರಮಾರ್ಥ ಸುಖ ಸಾರವ ಸೇರಿಸಿ ನಿರುತದಿ ಧರೆಯೋಳು ಮೆರೆಯುವೆನಾ ನಿರುದರಿ ಧರೆಯೋಳು ಮೆರೆಯುವೆನಾ ಹರುಷ ತಾಳಿ ಎನುನ ಮನದೋಳ್ ಅತಿ ಮುದದೋಳ್ ಹರುಷ ತಾಳಿ ಎನುನ ಹರುಷ ತಾಳಿ ಎನುನ ಅಕ್ರೂರ ಮಹಾಪ್ರಭಾ ಈ ನಮ್ಮ ಮಧುರಾ ನಗರದ ಪ್ರಜಾಪಾಲಕರೆಲ್ಲರೂ ಸಕಾಲಕ್ಕೆ ಸರಿಯಾಗಿ ಓಮ ನಿಯಮಗಳಿಂದಲೂ ಪರಶಿವನ ಅನುಗ್ರಹದಿಂದಲೂ ನನ್ನ ತಮ್ಮನಾದ ಶ್ರೀಹರಿಯ ಕೃಪೆಯಿಂದಲೂ ಸಕಾಲಕ್ಕೆ ಸರಿಯಾಗಿ ಮಳೆ ಬೆಳೆಗಳಿಂದ ಕೂಡಿ ಈ ನಮ್ಮ ನಾಡು ಸುಖ ಸಂತೋಷವನ್ನು ಹೊಂದಿ ಆನಂದದಿಂದಿರುವುದೇ ಆ ವಿಚಾರವನ್ನು ತಿಳಿಸು. ಮಹಾಪ್ರಭು, ನಮ್ಮ ರಾಜ್ಯವು ಸಕಲ ಬೆಳೆಗಳಿಂದ ಸೌಖ್ಯದಿಂದ ಕಂಗೊಳಿಸುತ್ತಾ ಹರಡುತ್ತಿರುವುದು ಮಹಾಪ್ರಭು. ತಮ್ಮ ಅಪ್ಪಣೆಯಂತೆ ಆಗಬಹುದು ಪ್ರಭು. ಸೈನ್ಯಾಧಿಪತಿ ತಮ್ಮ ಅಪ್ಪಣೆಯನ್ನು
ಅಕ್ರೂರ, ಈ ನಿನ್ನ ಅಂದವಾದ ನುಡಿಗಳನ್ನು ಕೇಳಿ ನನ್ನ ಮನಸ್ಸಿಗೆ ಆನಂದವಾಯಿತು. ನಿನ್ನ ಪೀಠದಲ್ಲಿ ಕುಳಿತುಕೋ. ಆಯ್ತು ಪ್ರಭು. ಕೃತವರ್ಮ, ಮಹಾಪ್ರಭು. ಪೇಳು ಸೈನ್ಯಾಧಿಪ ವಿವರವ ಪೇಳು ಸೈನ್ಯಾಧಿಪ. ಪ್ರಭು. ಪೇಳು ಸೈನ್ಯಾಧಿಪ ವಿವರವ ಪೇಳು ಸೈನ್ಯಾಧಿಪ. ಸೈನ್ಯದ ಪರಿಯನ್ನು ಬರದೊಳು ಹೊರುಹ. ಸೈನ್ಯದ ಪರಿಯನ್ನು ಬರದೊಳು ಹೊರು ಮಾಜದ ಎನ್ನೈ ಸನ್ನಿಧಿಯೊಳಗೆ. ಮಾಜದ ಎನ್ನಯ ಸನ್ನಿಧಿಯೊಳಗೆ ಶೌರ್ಯದಿ ಬಾಳುವುದೇ ನಮ್ಮಯ ಸೈನ್ಯವೋ. ಶೌರ್ಯದಿ ಬಾಳುವುದೇ ಎಮ್ಮಯ ಸೈನ್ಯವು. ಪೇಳು ಸೈನ್ಯಾಧಿಪ ವಿವರವ ಪೇಳು ಸೈನ್ಯಾಧಿಪ. ವಿಭವಕ್ಕಿಂತು ವಿಭವಕ್ಕೆ ಸಾಟಿ. ವಿಭವಕ್ಕಿಂತು ವಿಭವಕ್ಕೆ ಸಾಟಿ. ತ್ರಿಭುವನದೊಳಗೆ ಸಮನ್ಯಾರಿಹರೈ. ತ್ರಿಭುವನದೊಳಗೆ ಸಮನ್ಯಾರಿಹರ ವೀರರ ವಿವರವ ಬರದೊಳು ಹರುವ. ವೀರರ ವಿವರವ ಬರದೊಳು ಹರು ಪೇಳು ಸೈನ್ಯಾಧಿಪ ವಿವರವ ಪೇಳು ಸೈನ್ಯಾಧಿಪ. ಕೃತವರ್ಮ, ಜಗತ್ತಿನ ರಾಜಾದಿರಾಜರೆಲ್ಲರೂ ನಮಗೆ ಎದರಿ ಸಕಾಲಕ್ಕೆ ಸರಿಯಾಗಿ ತಪ್ಪದೆ ಕಪ್ಪ ಕಾಣಿಕೆಗಳನ್ನು ತಂದೊಪ್ಪಿಸಿ ನಮಗೆ ವಿಜಯರಾಗಿ ಬಾಳುತ್ತಿರುವರೆ ಆ ವಿಚಾರವನ್ನು ತಿಳಿಸು. ಅಪ್ಪಣೆ ಮಹಾಪ್ರಭು. ದುರದೋಳ್ ವೈರಿಗಳ ಶಿರವ ಬಲಭದ್ರದೇವ. ದುರದೋ ವೈರಿಗಳ ಶಿರವ ಖಂಡ್ರಿಸಿ ಜವದೊಳಗೆ ಪರಿದೋಡುವ ಮಾರ್ಬಲವ. ಆಹ ಬಲಭದ್ರದೇವ, ಪರಿದೋಡುವ ಮಾರ್ಬಲವ. ಕರಿಕೇಸರಿ ಎಂದದೊಳು ಚೆಂಡಾಡುವೆನು ಮಂಡಲಾಧಿಪ ಕೇಳೈ. ಹಾರಿಸುವೆನು ತಲೆ ಸಾರಿ ಬಲಿ ಕೊಡುವೆ ರಣಚಲ ಮಾಡಿ. ಬಲಿ ಕೊಡುವೆ ರಣಚಲ ಮಾಡಿ. ಆರಿಸುವೆನು ತಲೆ ಸಾರಿ. ಆರಿಸುವೆನು ತಲೆ ಸಾರಿ. ಆರಿಸುವೆನು ತಲೆ ಸಾರಿ. ಆ ಪ್ರಭು, ಆರಿಸುವೆನು ತಲೆ ಸಾರಿ. ಬಲಿ ಕೊಡುವೆ ರಣಚಲ ಮಾಡಿ. ಬಲಿ ಕೊಡುವೆ ರಣಚಲ ಮಾಡಿ. ಆರಿಸುವೆನು ತಲೆ ಸಾರಿ. ಆರಿಸುವೆನು ತಲೆ ಸಾರಿ. ಆರಿಸುವೆನು ತಲೆ ಸಾರಿ. ದುರುಳರ ಉದರವ ಹೊರದಲ್ಲಿ ಸೀಳಿ ತರುಚರ ಸೈನ್ಯವ ಕೊಲ್ಲುವೆನು. ದುರುಳರ ಉದರವ ಭರದಲ್ಲಿ ಸೀಳಿ ತರುಚರ ಸೈನ್ಯವ ಕೊಲ್ಲುವೆನು. ಗಡಗಡ ನಡುಗಿಸಿ ಮನುಜರ ಬರದೆ. ಗಡಗಡ ನಡುಗಿಸಿ ಮನುಜರ ಬರದೆ. ಹರುಷದಿ ಬಾಳುವೆ ಧರೆಯೊಳಗೆ. ಹರುಷದಿ ಬಾಳುವೆ ಧರೆಯೊಳಗೆ. ಹರುಷದಿ ಬಾಳುವೆ ಧರೆಯೊಳಗೆ. ಆರಿಸುವೆನು ತಲೆ ಸಾರಿ. ಬಲಿ ಕೊಡುವೆ ರಣಚಲ ಮಾಡಿ. ಬಲಿ ಕೊಡುವೆ ರಣಚಲ ಮಾಡಿ. ಆರಿಸುವೆನು ತಲೆ ಸಾರಿ. ಆರಿಸುವೆನು ತಲೆ ಸಾರಿ. ಆರಿಸುವೆನು ತಲೆ ಸಾರಿ. ಮಹಾಪ್ರಭು, ಕೃತವರ್ಮ, ಅಖಂಡ ಭುಜಬಲ ಪರಾಕ್ರಮಿಗಳು ಅಲಾಯುಧ ದಾರಿಗಳು ಆದ ನಿಮ್ಮ ನಾಮಾಂಕಿತವನ್ನು ಕೇಳಿದ ಕೂಡಲೇ ಯಕ್ಷ ರಾಕ್ಷಸ ಗರುಡ ಗಂಧರ್ವ ಕಿನ್ನರ ಕಿಂಪುರುಷರ ಆದಿಯಾಗಿ ಈ ಭುವನ ಬ್ರಹ್ಮಾಂಡಗಳು ಗಡ ಗಡ ಗಡನೆ ನಡುಗುತ್ತಿರುವುದಲ್ಲದೆ ಸುರರ ಲೋಕವನ್ನು ಸೂರಗೈಯಲು ಸಕಲ ಸಿದ್ಧತೆಗಳನ್ನು ಏರ್ಪಡಿಸಿ ತಮ್ಮ ಮೇಲೆ ದಂಡೆತ್ತಿ ಬರುವ ವೈರಿಗಳ ರುಂಡ ಮುಂಡಗಳನ್ನು ಚೆಂಡಾಡಿ ಎಲ್ಲೆಲ್ಲೂ ದಿಗ್ವಿಜಯವನ್ನೇ ಸಾಧಿಸಿ ವಿಜಯ ಧ್ವಜ ಪತಾಕೆಯನ್ನು ಆರಿಸಿ ತಮ್ಮ ಬಾಹುಬಲದ ಪ್ರಚಂಡ ಕೀರ್ತಿಯನ್ನು ಶತಕೋಟಿ ಸೂರ್ಯನ ಕಿರಣಗಳಂತೆ ಜ್ವಾಲಾಯಮಾನವಾಗಿ ಪ್ರಜ್ವಲಿಸಿ
ಮೂರು ಲೋಕಗಳಲ್ಲಿಯೂ ಬೆಳಗಿಸುತ್ತಿರುವನು ಪ್ರಭು, ಬೆಳಗಿಸುತ್ತಿರುವನು. ಮತ್ತೇನ ಪಡೆ? ಬಲೆ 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 ಕ್ರೂರ ಕೃತವರ್ಮಾದಿಗಳೇ, ನಿಮ್ಮನ್ನು ಹೊಂದಿದ ನಾನೇ ಪರಮ ಭಾಗ್ಯಶಾಲಿ. ನಿಮ್ಮ ಪೀಠದಲ್ಲಿ ಕುಳಿತುಕೊಳ್ಳಿ. ಅಪ್ಪಣೆ ಮಹಾಪ್ರಭು. ಕೂತ್ಕೊಳ್ಳಿ. ಬನ್ನಿ. ಬಲೆ ಮೆರವೆ ದರೆಯೋ ಪರುಷದಿ ಜಯವನ್ನು ಸಾಧಿಸಿ ಮೆರವೆ, ಬಲೆ ಮೆರವೆ ದರೆಯೋ. ಬಲೆ ಮೆರವೆ ದರೆಯೋ ಹರುಷದಿ ಜಯವನ್ನು ಸಾಧಿಸಿ ಮೆರವೆ, ಬಲೆ ಮೆರವೆ ದರೆಯೋ. ಘನ ವೈಭವದಿ ರಾಜ್ಯವನಾಳ್ವೆ, ಘನ ವೈಭವದಿ ರಾಜ್ಯವನಾಳ್ವೆ, ಸಿರಿ ಸಂಪದಗೆ ಮಿಗಿಲಿನ್ಯಾರ, ಸಿರಿ ಸಂಪದಗೆ ಮಿಗಿಲಿನ್ಯಾರು. ಧರೆಯಳು ಮೆರೆಯುವ ವೀರನ ತೆರೆದಲ್ಲಿ, ಧರೆಯಲು ಮೆರೆಯುವ ಧೀರನ ತೆರೆದಲ್ಲಿ, ಬಲೆ ಮೆರವೆ ದರೆಯೋ ಹರುಷದಿ ಜಯವನ್ನು ಸಾಧಿಸಿ ಮೆರವೆ, ಬಲೆ ಮೆರವೆ ದರೆಯೋ, ಬಲೆ ಮೆರವೆ ದರೆಯೋ, ಬಲೆ ಮೆರವೆ ದರೆಯೋ. ಅಕ್ರೂರ ಕೃತವರ್ಮಾದಿಗಳೇ, ನಿಮ್ಮನ್ನು ಹೊಂದಿದ ನಾನೇ ಪರಮ ಭಾಗ್ಯಶಾಲಿ. ನಿಮ್ಮ ಪೀಠದಲ್ಲಿ ಕುಳಿತುಕೊಳ್ಳಿ. ಪ್ರಭು. ಹಸ್ತಿನಾವತಿಯ ಚಕ್ರವರ್ತಿಯಾದ ದುರ್ಯೋಧನ ಸಾರ್ವಭೌಮರು ಬರ್ತಿರಬಹುದು. ಏನು? ಹಸ್ತಿನಾವತಿಯ ಚಕ್ರವರ್ತಿಯಾದ ದುರ್ಯೋಧನ ಸಾರ್ವಭೌಮನು ಬರುತ್ತೇವರೆ? ಬರಲಿ, ಬಹಳ ಸಂತೋಷ. ಆತನನ್ನು ಉಚಿತ ಮರ್ಯಾದೆಯಿಂದ ಬರಮಾಡಿಕೊಳ್ಳಿ. ಗುರುದೇವ, ನಮಸ್ಕರಿಸುವುದು. ದುರ್ಯೋಧನ, ನಿನಗೆ ಮಂಗಳವಾಗಲಿ. ಈ ಪೀಠದಲ್ಲಿ ಕುಳಿತುಕೋ. ಹಾಗಲಿ ಗುರುದೇವ. ಯಾರಲ್ಲಿ? ರಾಜ ನರ್ತಕಿಯರನ್ನು ಬರಮಾಡಿ. ಸರಿಸಾಟಿ ಯಾರಿಲ್ಲವೈ, ಸರಿಸಾಟಿ ಯಾರಿಲ್ಲವೈ, ಯದು ಭೂಪ ನಿನಗೆ ಸರಿಸಾಟಿ ಯಾರಿಲ್ಲವೈ. ಧರೆಯಲ್ಲಿ ನಿನ್ನ ಪೋಲ್ವ ಧೀರರನ್ನು ಕಾಣೆ, ಧರೆಯಲ್ಲಿ ನಿನ್ನ ಪೋಲ್ವ ಧೀರರನ್ನು ಕಾಣೆ. ಸರಿಸಾಟಿ ಯಾರಿಲ್ಲವೈ, ಯದು ಭೂಪ ನಿನಗೆ ಸರಿಸಾಟಿ ಯಾರಿಲ್ಲವೈ. ಸಾರ್ವಭೌಮ ದುರ್ಯೋಧನ. ಅಕ್ರೂರ, ಸಂಗೀತ ಸಾಹಿತ್ಯ ಸಾಮ್ರಾಜ್ಯ ಪ್ರಭುವೆ, ಸಂಗೀತ ಸಾಹಿತ್ಯ ಸಾಮ್ರಾಜ್ಯ ಪ್ರಭುವೆ, ಯದು ವಂಶದ ದೊರೆಗೆ ನಿನಗೆ ನಮಿಸುವೆ, ಯದು ವಂಶದ ದೊರೆಗೆ ನಿನಗೆ ನಮಿಸುವೆ. ಗಾನನಾಟ್ಯಗಳ ನಿಮಗಾಗಿ ರಂಜಿಸಿ ಯದು ವೀರ ಯದು ವೀರ ನಾಟ್ಯಗಳ ನಿಮಗಾಗಿ ರಂಜಿಸಿ ಗಾನನಾಟ್ಯಗಳ ನಿಮಗಾಗಿ ರಂಜಿ ಕುಣಿಸಿ ಮೈತಣಿಸಿ ಆನಂದವ ಪಡಿಸುವೆ. ದುರ್ಯೋಧನ,
ಕುಣಿಸಿ ಮೈತಣಿಸಿ ಆನಂದ ಪಡಿಸು ಸರಿಸಾಟಿ ಯಾರಿಲ್ಲ ಬೈ ಯದು ಭೂಪ ನಿನಗೆ ಸರಿಸಾಟಿ ಯಾರಿಲ್ಲ ಬೈ ತಕದಿಮಿ ತಕಜನು ತಕದಿಮಿ ತಕಜನು ತಕದಿಮಿ ತಕಜನು ತಾಮ್ ತಾಮ್ ತಾ ಭಲೆ ಭಲೆ ತಕದಿಮಿ ತಕಜನು ತಕದಿಮಿ ತಕಜನು ತಕದಿಮಿ ತಕಜನು ತಾಮ್ ತಾಮ್ ತಾ ತಕದಿಮಿ ತಕಜನು ತಕದಿಮಿ ತಕಜನು ತಕದಿಮಿ ತಕಜನು ತರಗಡದಾಮ್ ತರಗಡ ತಗದಿಮ್ಮಿ ತಗಜಣ್ಣು ತಗದಿಮ್ಮಿ ತಗದಿಮ್ಮಿ ತಗಜಣ್ಣು ತರಗಡ ತರಗಡ ತರಗಡದ ತಗದಿಮ್ಮಿ ತಗಜಣ್ಣು ತಗದಿಮ್ಮಿ ತಗಜಣ್ಣು ತಗದಿಮ್ಮಿ ತಗಜ ತರಗಡದಾಮ್ ತರಗಡದಾಮ್ ದುರ್ಯೋಧನ ತಗದಿಮ್ಮಿ ತಗಜಣ್ಣು ತರಗಡ ತರಗಡ ತರಗಡದ ತಗದಿಮ್ಮಿ ತಗಜಣ್ಣು ತರಗಡ ತರಗಡ ತರಗಡದ ತರಗಡದಾಮ್ ತರಗಡದಾಮ್ ತರಗಡ ತರಗಡ ತರಗಡದ ತರಗಡದಾಮ್ ತರಗಡದಾಮ್ ತರಗಡ ತರಗಡ ತರಗಡದ ತಗದಿಮ್ಮಿ ತಗಜಣ್ಣು ದೆಮ್ಮಿ ತಗಜಣ್ಣು ತಗದಿಮ್ಮಿ ತಗಜಣ್ಣು ತದ್ದಿ ತಗದಿ ನದೀಂ ದಿ ತಗದಿ ನದೀಂ ತಗದಿ ನದೀಂ ತಾದಿ ಗಿಣಾತ್ ತದ್ದಿ ಗಿಣಾತ್ ತದಿ ಗಿಣತಂ ತದಿ ಗಿಣತಂ ತದಿ ಗಿಣತಂ ದಿತ್ತಗದಿ ನದೀಂ ದಿತ್ತಗದಿ ನದೀಂ ತಗದಿ ನದ್ ತಾದಿಂಗಿಣಾತು ತದಿಂಗಿಣಾತು ತದಿ ಗಿಣತಂ ತದಿ ಗಿಣತಂ ತದಿ ಗಿಣತಂ ದಿತ್ತಗದಿ ನದಿ ದಿತ್ತಗದಿ ನದಿ ತಗದಿ ನದಿ ತಾದಿಂಗಿಣಾತು ತದಿಂಗಿಣಾತು ತದಿ ಗಿಣತಂ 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 ತಗದಿ ಮಿದಕಜಣ ಮಿದಕಜಣ ತಗದಿ ಮಿದಕಜಣ ತದಿತ್ತಂಗ ತಗ ತದಿತ್ತಂಗ ತಗ ತಿಗ ತದಿತ್ತಂಗ ದಿ ಗಿಣಾತು ತದಿ ಗಿಣ್ಣತ ತದಿ ಗಿಣ್ಣತ ತದಿ ಗಿಣ್ಣತ ತದಿತ್ತಂಗ ತಗ ತದಿತ್ತಂಗ ತಗ ತಿಗ ತದಿತ್ತಂಗ ದಿ ಗಿಣಾತು ತದಿ ಗಿಣ್ಣತ ತದಿ ಗಿಣ್ಣತ ತದಿ ಗಿಣ್ಣತ ತದಿತ್ತಂಗ ತಗ ತದಿತ್ತಂಗ ತಗ ತಿಗ ತದಿತ್ತಂಗ ದಿ ಗಿಣಾತು ತದಿ ಗಿಣ್ಣತ ತದಿ ಗಿಣ್ಣತ ತದಿ ಗಿಣ್ಣತ ತಗತಿ ಮಿದಕಜಣ ತಗತಿ ಮಿದಕಜಣ ದಿತ್ತಂಗ ತಿಗಿದರಗಿಡ ತಗದೀಂ ದಿತ್ತಂಗ ತಿಗಿದರಗಿಡ ತಗದೀಂ ದಿತ್ತಂಗ ತಿಗಿದರಗಿಡ ದಿತ್ತಂಗ ತಿಗಿದರಗಿಡ ತಗದೀಂ ದಿಂ ದಿತ್ತಂಗ ತಿಗಿದರಗಿಡ ತಗದೀಂ ದಿಂ ದಿತ್ತಂಗ ತಿಗಿದರಗಿಡ ದಿತ್ತಂಗ ತಿಗಿದರಗಿಡ ತಗದಕತಿ ಮಿದಕಜಣ ದಿ ಮಿದಕಜಣ ತಗತಿ ಮಿದಕಜಣ ತಜ್ಜಂ ತಗಜಂ ತಕಿಟಜಂ ತದಿಕಿಣತಂ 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 ತಿಂಗಿಣತಂ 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 ದುರ್ಯೋಧನ ಸರಿಸಾಟಿ ಯಾರಿಲ್ಲ ಬೈ ಯದು ಭೂಪ ನಿನಗೆ ಸರಿಸಾಟಿ ಯಾರಿಲ್ಲ ಬೈ ದರೆಯಲ್ಲಿ ನಿನ ಪೋಲ್ವ ಧೀರರನು ಕಾಣೆ ದರೆಯಲ್ಲಿ ನಿನ ಪೋಲ್ವ ಧೀರರನು ಕಾಣ್ ಸರಿಸಾಟಿ ಯಾರಿಲ್ಲ ಬೈ ಯದು ಭೂಪ ನಿನಗೆ ಸರಿಸಾಟಿ ಯಾರಿಲ್ಲವೋ ಯದು ವೀರ
ಅದ್ಭುತ ಅದ್ಭುತ ರಮಣೀಯ. ದುರ್ಯೋಧನ, ನಮ್ಮ ಅರಮನೆಯ ವೈಭವವನ್ನು ನೋಡಿದೆಯಾ? ಗುರುದೇವ, ತುಂಬಾ ಚೆನ್ನಾಗಿ ನೋಡಿದರು. ದುರ್ಯೋಧನ, ಗುರುದೇವ, ಹಸ್ತಿನಾವತಿನಿ ಎಲ್ಲರೂ ಸೌಖ್ಯವೇ? ಎಲ್ಲರೂ ಸೌಖ್ಯವೇ ಗುರುದೇವ. ಹಾಗಾದರೆ ನೀನು ಬಂದ ಸಮಾಚಾರವೇನು? ಗುರುದೇವ, ಈಗ ಕೌರವರಿಗೂ ಪಾಂಡವರಿಗೂ ಭೀಕರ ಸಂಗ್ರಾಮವು ಸಿದ್ಧವಾಗಿರುವುದು. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕೆಂದು ನಾನು ನಿಮ್ಮಲ್ಲಿ ಪ್ರಾರ್ಥಿಸಲು ಇಲ್ಲಿಗೆ ಬಂದಿರುವೆನು ಗುರುದೇವ. ದುರ್ಯೋಧನ, ಗುರುದೇವ, ನೀನು ಕೃಷ್ಣನ ಬಳಿಗೆ ಹೋದ ವಿಚಾರವೇನಾಯಿತು? ಆಗುವುದೇನು ಗುರುದೇವ, ಉತ್ಕೃಷ್ಟವಾದ ಜಯವೇ ದೊರಕಿತು. ಅಂದರೆ ಗುರುದೇವ, ಆ ಕೃಷ್ಣನು ಅರ್ಜುನನನ್ನು ಆ ಪಾಂಡವರ ಪಕ್ಷವನ್ನು ವಹಿಸಿದನು. ನಾನು ನಿಮ್ಮನ್ನು ನಿಮ್ಮ ಯಾದವ ಸೈನ್ಯವನ್ನು ಅಪೇಕ್ಷಿಸಿದನು ಗುರುದೇವ. ದುರ್ಯೋಧನ, ನೀನು ಗುಪ್ತವಾಗಿ ಹೋಗಿ ಈ ಕಾರ್ಯವನ್ನು ಮಾಡಿಕೊಂಡು ಬಂದಿದ್ದು ಒಳ್ಳೆಯದೇ ಆಯಿತು. ಆದರೆ ನಾನೇ ಬೇರೆ ಕೃಷ್ಣನೇ ಬೇರೆ ಆದ ಸಂಗತಿಯು ಅಸಂಘಟಿತವಾಯಿತಲ್ಲ. ಗುರುದೇವ, ನಾನೇನು ಬಹು ರಹಸ್ಯವಾಗಿಯೇ ಓದಿದೆ. ಆದರೆ ಈ ವಿಚಾರವು ಆ ಪಾಂಡವರಿಗೆ ಹೇಗೆ ತಿಳಿಯುತ್ತೋ ಕಾಣೆ. ನಾನು ಹೋಗುವುದಕ್ಕೂ ಆ ಅರ್ಜುನನು ಬರುವುದಕ್ಕೂ ಒಂದೇ ಆಯಿತು ಗುರುದೇವ. ದುರ್ಯೋಧನ, ಕೃಷ್ಣನು ಯಾರ ಪಕ್ಷವಾಗಿಯೂ ಹಿಡಿದು ಕಾದಾಡುವುದಿಲ್ಲ ಎಂಬ ಮಾತನ್ನು ಸ್ಥಿರಪಡಿಸಿಕೊಂಡು ಹೌದು ಗುರುದೇವ, ಸ್ಥಿರಪಡಿಸಿಕೊಂಡೇ ಬಂದಿರುವೆನು. ಬಲೆ ಬಲೆ ದುರ್ಯೋಧನ, ಹಾಗಾದರೆ ನಿನ್ನ ಜೇವು ಖಂಡಿತ ಆಗಲಿ ಗುರುದೇವ. ದುರ್ಯೋಧನ, ಭದ್ರ ದೇಶಾಧಿಪತಿಯಾದ ಶಲ್ಯನನ್ನು ನಿನ್ನ ಸೈನ್ಯ ಸಮೇತ ಆಗಲಿ ಹೋಗಿ, ಹಾಗೆ ಕೃತವರ್ಮನನ್ನು ಸೈನ್ಯ ಸಮೇತ ನಿನ್ನ ಜೊತೆಯಲ್ಲೇ ಕರೆದುಕೊಂಡು ಆಗಲಿ ಗುರುದೇವ. ಹೋಗಿ ಬಾ ವೀರವರ, ನಿನಗೆ ಮಂಗಳವಾಗಲಿ. ಹಾಗೆ ಆಗಲಿ ಗುರುದೇವ. ಆದರೆ ನಾನು ಬರುವ ತನಕ ದಳಪತಿಯ ವಿಚಾರವನ್ನು ಮಂತ್ರಾಲೋಚನೆಗೆ ತರಬೇಡ. ಓಹೋ, ಆಗಲಿ ಗುರುದೇವ. ಇದು ನಮಸ್ಕರಿಸುವೆನು. ಈಗಲೀಗಲೇ ನನ್ನ ದ್ವಾರಕೆ ಯಾತ್ರೆಯು ಸಫಲವಾಯಿತು. ಆ ಕೃಷ್ಣನು ನನ್ನ ಪಕ್ಷವನ್ನು ವಹಿಸಿದರೇನು ವಹಿಸದಿದ್ದರೇನು, ಗುರುದೇವ ಬಲರಾಮರ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯ ನನ್ನ ಕೈವಶ, ನನ್ನ ಕೈವಶ. ಎಲವೋ ದಿತ್ಯ ಪಾಂಡವರೇ, ಮುಂದೆ ಬೋರ್ಗರೆದು ಬರುತ್ತಿರುವ ಕುರು ಪಾಂಡವರ ಭೀಕರ ಸಂಗ್ರಾಮದಲ್ಲಿ ಯಾರಾದರೂ ಈ ನನ್ನ ನೆಚ್ಚಿನ ಉಕ್ಕಿನ ಗದೆಗೆ ಎದುರು ಬಂದರೆ ಯುದ್ಧರ್ಮ ಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದುಕೊಂಡ ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡುವೆನ ಪಾಂಡವ ಸೈನ್ಯ, ಆ ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದುಕೊಂಡ ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡುವೆ ಆ ಪಾಂಡವ ಸೈನ್ಯ, ಆ ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು ಶಲ್ಯ ಶಕುನಿ ಸೈನ್ಯವ ವೀರರಾದರು, ಆ ವೀರರಾದರು. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮನು ಶಲ್ಯ ಶಕುನಿ ಸೈನ್ಯವ ವೀರರಾದರು, ಆ ವೀರರಾದರು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಭೀಮನ ಭೂಮನ ತೊಡೆ ಮುರಿದು ಬಿಡುವ ನನ್ನ ತಮ್ಮನು, ಪಾರ್ಥನ ಶಿರ ಹಾರಿಸುವ ವೀರಕರ್ಣನು, ಆ ವೀರಕರ್ಣನು.
ಭೀಮನ ತೊಡೆ ಮುರಿದು ಬಿಡುವ ನನ್ನ ತಮ್ಮನು, ಪಾರ್ಥನ ಶಿರ ಹಾರಿಸುವ ವೀರಕರ್ಣನು, ಆ ವೀರಕರ್ಣನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಮೋದ ವಿನೋದ ಒದಗಿತು ಎನಗೆ, ಮೋದ ವಿನೋದ ಒದಗಿತು ಎನಗೆ. ಮೋದ ವಿನೋದ ಒದಗಿತು ಎನಗೆ, ಮೋದ ವಿನೋದ ಒದಗಿತು ಎನಗೆ. ಅದಮರ ಜಯಿಸುವೆ ವಿಧ ವಿಧದಿಂದಲೇ, ಅದಮರ ಜಯಿಸುವೆ ವಿಧ ವಿಧದಿಂದಲೇ. ಅಮನ ಸುಖದಲ್ಲಿ ಮೆರೆಯುವೆನಾ, ಅಮರ ಸುಖದಲ್ಲಿ ಮೆರೆಯುವೆನಾ. ಸಮರೆ ಎನಗೆ ಈ ದರೆಯೊಳಗೆ, ಸಮರೆ ಎನಗೆ ಈ ದರೆಯೊಳಗೆ. ಶಿರವ ಬಾಗಿಸಿ ನೆರೆಯುವೆನಾ, ಶಿರವ ಬಾಗಿಸಿ ನೆರೆಯುವೆನಾ, ಶಿರವ ಬಾಗಿಸಿ ನೆರೆಯುವೆನಾ. ಮೋದ ವಿನೋದ ಒದಗಿತು ಎನಗೆ, ಮೋದ ವಿನೋದ ಒದಗಿತು ಎನಗೆ, ಒದಗಿತು ಎನಗೆ, ಒದಗಿತು ಎನಗೆ. ಅದಮ ಪಾಂಡವರ ಮದವನ್ನು ಮುರಿದು, ಅದಮ ಪಾಂಡವರ ಮದವನ್ನು ಮುರಿದು. ಜಗದೊಳು ಕೀರ್ತಿಯ ಸಾಧಿಸಿ ಮೆರವೆ, ಜಗದೊಳು ಕೀರ್ತಿಯ ಸಾಧಿಸಿ ಮೆರವೆ. ಕಕ್ಕಿಸಿ ರಕ್ತವ ಹೀಗುವೆ ಬರದೋಳು, ಕಕ್ಕಿಸಿ ರಕ್ತವ ಹೀಗುವೆ ಬರದೋಳು. ಕುಗ್ಗದೆ ರಣದೊಳು ಜಯಿಸುವೆನಾ, ಕುಗ್ಗದೆ ರಣದೊಳು ಜಯಿಸುವೆನಾ, ಕುಗ್ಗದೆ ರಣದೊಳು ಜಯಿಸುವೆನಾ. ಮೋದ ವಿನೋದ ಒದಗಿತು ಎನಗೆ, ಒದಗಿತು ಎನಗೆ, ಒದಗಿತು ಎನಗೆ. ತಕ್ಕ ಸಮಯವೇ ಒದಗಿ ಬಂದಿದೆ. ಸೊಕ್ಕಿನಿಂದ ಮೆರೆಯುತ್ತಿರುವ ಆ ಪಾಂಡವರ ರುಂಡ ಮುಂಡಗಳನ್ನು ಚೆಂಡಾಡಲು ಸಮಯವನ್ನೇ ಕಾಯುತ್ತಿದ್ದ ನನಗೆ ತಕ್ಕ ಸಮಯವೇ ಒದಗಿ ಬಂದಿದೆ. ಎಲ್ಲೋ ಎಲ್ಲವೋ ಭೀಮ, ನಿನ್ನ ಗರ್ಭದ ಬೇರನ್ನು ಕಿತ್ತಸೆಯಲು ಸಮಯವನ್ನು ಕಾಯುತ್ತಿದ್ದ ನನಗೆ ಹುಲಿಯ ಬಾಯಿಗೆ ಕಾಡು ಪ್ರಾಣಿಗಳು ಸಿಕ್ಕಿದಂತೆ ಈ ನನ್ನ ಹಲಾಯುಧದಿಂದ ನಿನ್ನ ರುಂಡ ಮುಂಡಗಳನ್ನು ಚೆಂಡಾಡದೆ ಹೋದರೆ ನಾನು ಅಲದರನೇ ಅಲ್ಲ, ನಾನು ಅಲದರನೇ ಅಲ್ಲ. ಏನಿದು? ಈ ಗೋವು ವನವನ್ನೆಲ್ಲ ಹಾಳು ಮಾಡದಲ್ಲದೆ ನನ್ನನ್ನೇ ಹಿಂಬಾಲಿಸುತ್ತಿರುವುದಲ್ಲ. ಇರಲಿ, ಇದಕ್ಕೆ ಸಣ್ಣ ಕಲ್ಲಿಂದ ಹೊಡೆದೋಡಿಸುವೆನು. ಏ ಗೋವೆ, ಏ ಗೋವೆ, ಈ ವನವನ್ನು ಬಿಟ್ಟು ಹೊರಗೆ ಹೋಗು. ಕೃಷ್ಣ, ಕೃಷ್ಣ, ಒಂದು ಸಣ್ಣ ಕಲ್ಲಿಂದ ಹೊಡೆದ ಮಾತ್ರಕ್ಕೆ ಈ ಗೋವು ಪ್ರಾಣವನ್ನೇ ಬಿಟ್ಟಿತ್ತಲ್ಲ, ಏನು ಮಾಡಲಿ? ಕೃಷ್ಣ, ಕೃಷ್ಣ, ಎಲ್ಲಿರುವೆ? ಬೇಗ ಬಾ. ಅಗ್ರಜ. ಕೃಷ್ಣ, ನಿನಗೆ ಮಂಗಳವಾಗಲಿ. ಅಗ್ರಜ, ನಮಸ್ಕರಿಸುವೆನು. ಅಗ್ರಜ, ನನ್ನನ್ನು ಇಷ್ಟೊಂದು ಆತುರದಿಂದ ಕರೆಸಲು ಕಾರಣವೇನು? ಕೃಷ್ಣ, ಆ ವಿಚಾರವನ್ನು ಏನೆಂದು ಹೇಳಲಿ, ಏನೆಂದು ಹೇಳಲಿ? ಅಗ್ರಜ, ಏಕೆ? ಏನಾಯಿತು? ಕೃಷ್ಣ, ಅಕಟ ಕಟ ಗೋ ಅತ್ಯವ ಮಾಡಿ ಪಾಪಕ್ಕೆ ಬಲಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಕೃಷ್ಣ, ಅಕಟ ಕಟ ಗೋ ಹತ್ಯವ ಮಾಡಿ ಪಾಪಕ್ಕೆ ಬಲಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಗೋ ಅರಣ್ಯದಿ ಗೋ ಮಾತೆಯನು ಕೊಂದೆನು ನಾನು ಕೋಪದಲ್ಲಿ. ಗೋ ಅರಣ್ಯದಿ ಗೋ ಮಾತೆಯನು ಕೊಂದೆನು ನಾನು
ಪಾಪವ ಪರಿಹರಿಸುವ ಬಗೆ ಕೃಷ್ಣ ಕೊಂದ ಪಾಪವ ಪರಿಹರಿಸುವ ಬಗೆ ಕಾಣೆನು ಜಗದೊಳಗೆ ಅಯ್ಯೋ ಕಾಣೆನು ಜಗದೊಳಗೆ ಅಕಟ ಕಟ ಗೋ ಹತ್ಯವ ಮಾಡಿ ಪಾಪಕ್ಕೆ ಬಲಿಯಾವೆ ಅಯ್ಯೋ ಮೋಸಕ್ಕೆ ಒಳಗಾವೆ ಅಯ್ಯೋ ಮೋಸಕ್ಕೆ ಒಳಗಾವೆ ಕೃಷ್ಣ ಅಗ್ರಜ ಈ ಗೋಹತ್ಯೆ ಪರಿಹಾರಕ್ಕೆ ಯಾವುದಾದರೂ ಒಂದು ಉಪಾಯವನ್ನು ಕೊಡು ಕೃಷ್ಣ. ಅಗ್ರಜ ಗೋಹತ್ಯೆಯನ್ನು ಮಾಡಿರುವೆಯ ಗೋಹತ್ಯ ಸ್ತ್ರೀ ಹತ್ಯ ಶಿಶುಹತ್ಯ ಮಹಾ ಪಾಪಕರವಾದುದಲ್ಲವೇ? ಅದು ಅಲ್ಲದೆ ಗೋಪಾಲಕರಾದ ನಾವುಗಳು ಈ ಕಾರ್ಯವನ್ನು ಮಾಡಬಹುದೇ? ನಮ್ಮ ವಂಶಕ್ಕೆ ಕ್ಷೀಣವಲ್ಲವೇ ಅಣ್ಣ? ಕೃಷ್ಣ ಹಾಗಾದರೆ ಈ ಗೋಹತ್ಯೆ ಪರಿಹಾರಕ್ಕೆ ಯಾವುದು ಉಪಾಯವೇ ಇಲ್ಲವೇ ಕೃಷ್ಣ? ಯಾವುದು ಉಪಾಯವೇ ಇಲ್ಲವೇ? ಅಣ್ಣ ಅಣ್ಣ ಇರುವುದು. ನೀನು ಇಂದಿನಿಂದ 21 ದಿವಸಗಳ ಕಾಲ ಭೂ ಪ್ರದಕ್ಷಿಣೆಯನ್ನು ಹೋಗಿ 18 ಪುಣ್ಯ ತೀರ್ಥಗಳಲ್ಲಿ ಸ್ನಾನವನ್ನು ಮಾಡಿಕೊಂಡು ಕಂಡ ದೇವರುಗಳಿಗೆ ದರ್ಶನವನ್ನು ಮಾಡಿಕೊಂಡು ಬಂದರೆ ಈ ಗೋಹತ್ಯಾ ಪಾಪವು ಪರಿಹಾರವಾಗುವುದೆಂದು ನಮ್ಮ ಮುನಿಗಳಾದ ಸಾಂದೀಪ ಗುರುಗಳು ಹೇಳುತ್ತಿದ್ದರು. ಅದರಂತೆಯೇ ನೀನು ಮಾಡಿದರೆ ಈ ಗೋಹತ್ಯಾ ಪಾಪವು ಪರಿಹಾರ ಆಗುವುದು ಅಣ್ಣ. ಕೃಷ್ಣ ಅಣ್ಣ ಈ ಗೋಹತ್ಯೆ ಪರಿಹಾರಕ್ಕೆ ನಾನು ಈಗಲೇ ರಾಜ್ಯ ಸಂಚಾರಕ್ಕೆ ಹೊರಡುವೆನು. ನೀನು ನಾನು ಬರುವ ತನಕ ರಾಜ್ಯದ ಕಡೆ ಎಚ್ಚರದಿಂದಿರು. ಆಗಲೇ ಅಣ್ಣ, ಹೋಗಿ ಬಾರಣ್ಣ. ಕೃಷ್ಣ ಪಾಂಡವರು ತೋರು. ಅಣ್ಣ ಮರೆತಿದ್ದೆನು, ಸ್ವಲ್ಪ ನಿಲ್ಲು. ಕೃಷ್ಣ ನಿಮ್ಮ ಶಿಷ್ಯನಾದ ದುರ್ಯೋಧನನಿಗೆ ಮುಂದಿನ ಯುದ್ಧದಲ್ಲಿ ಸಹಾಯ ಮಾಡುವುದಾಗಿ ಮಾತು ನುಡಿರುವರಲ್ಲ, ಈಗ ಅವನ ಗತಿ? ಕೃಷ್ಣ ಅಣ್ಣ ಕೌರವರು ಪಾಂಡವರು ಒಡೆದಾಡಿ ಬಡಿದರೆ ನನಗಾಗಬೇಕಾದ ಲಾಭವಾದರೂ ಏನು? ಈಗ ನನಗೆ ಒದಗಿರುವ ಈ ಗೋಹತ್ಯೆ ಪರಿವಾರವಾದರೆ ಸಾಕು. ನೀನು ರಾಜ್ಯದ ಕಡೆ ಎಚ್ಚರದಿಂದಿರು ಇರು, ನಾನು ಹೋಗಿ ಬರುವೆ. ಆಗಲೇ ಅಣ್ಣ, ನೀನು ಹೋಗಿ ಬಾರಣ್ಣ, ಹೋಗಿ ಬಾ. ನಮ್ಮಣ್ಣನಾದ ಬಲರಾಮ ದೇವರು 21 ದಿವಸಗಳ ಕಾಲ ಭೂ ಪ್ರದಕ್ಷಿಣೆಯನ್ನು ಮುಗಿಸಿಕೊಂಡು ಬರೋರೊಳಗಾಗಿ ಪಾಂಡವರಿಂದ ಕೌರವರನ್ನು ರಣರಂಗದಲ್ಲಿ ನಿಂತು ನಾಶಗೊಳಿಸುವೆನು.